न्याय बल अंगड़ी सुभाष कुर्ची तीसरा नोड़ मे कृपा इंका सायल साय बेड़ ನೀವು ಸತ್ರೆ ನಿಮ್ಮ ಹೂತ ಜಾಗದಲ್ಲಿ ಒಂದು ಗರ್ಕೆ ಹುಲ್ಲು ಕೂಡ ಬೆಳೆಯೋದಿಲ್ಲ ನೀವು ಚೆನ್ನಾಗಿರಬೇಕು ಅಣ್ಣ ಮೇ ದಯಾ ಏನ್ ಕವಲ್ಲ ಏನಿಲ್ಲ ಒಂದು 2 ಕೆಜಿ ಅಕ್ಕಿ ಒಂದು 2 ಕೆಜಿ ಬೇಳೆ ಅಕ್ಕಿ ಅಕ್ಕಿ ಸ್ಟಾಕ್ ಲೇದು ನೀವು ಬೋರ್ಡ್ ರಾಶಿಂದೆ ನೋಡ್ಲೇದಾ ಈ ಶೆಟ್ರೆ ನಿಮ್ಮ ಕಿಲಾಡಿ ಬುದ್ಧಿ ಎಲ್ಲ ತೋರಿಸಬೇಡಿ ಬೇಗ 2 ಕೆಜಿ ಅಕ್ಕಿ ಕೊಡಿ ಶೆಟ್ರೆ ರಮ್ಮ ರಾ ಕುರ್ಚರಾ ಏನ್ ಕವಲ್ಲ 2 ಕೆಜಿ ಅಕ್ಕಿ ಬೇಕಾಯ್ತು ನಿಮ್ಮ ಹಣಲಿರೋ ನಾಮನ ಎಲ್ಲರ ಮೇಲೂ ಹಾಕ್ತಾ ಇದ್ದೀರಾ ಗಂಟೆ ಈಗಲ್ಲಿತ್ತು ಅಕ್ಕಿ ಶೆಟ್ರೆ ಮರ್ಯಾದೆ ಅಕ್ಕಿ ಕೊಡ್ತೀರಾ ಹೊಟ್ಟೆಲಿರೋ ಚಕ್ಲಿ ಕೊಡ್ಬಿಡಲ್ಲ ಆಚೆ ತೆಗೆದ್ಬಿಡಲ್ಲ ಮೇಕಾದೇ ಪಿಲ್ಲಾಟ್ಲ ಏನು ಕುಂಡಲ ವಾಡ ಏನು ಗ್ರಾಚಾರ ಬಂತಪ್ಪ ಮೂಲಕ್ಕೆ ನಮ್ದೊಂದೇ ಅಂಗಡಿ ಮಾ ಅಂಗಡಿಕ್ಕೆ ಅನ್ನಿ ಕಾರ್ಲು ಇಚ್ಚುರ್ಸಿ ಮಾ ಮಂಚ್ ಬೀಕ್ ಹಾಕ್ಬಿಟ್ಟಿರ್ಸ ಈ ಕಷ್ಟ ಹಾಕ್ಲೇದು ಕಡೆ ವಿಳಕಿ ವಲ್ಲ ಇವರೇ ಚಿನ್ವಾಡ ಐವಾರ್ಕಿ 2 ಕೆಜಿ ಬ್ಯಾಳು 2 ಕೆಜಿ ಬೀಬ್ಲು ಪ್ಯಾಕ್ ಚೇಸಿ ಏನ್ ತೀಸ್ಕೊಂತಾರು ಕಾಫಿನ ಟೀನ ಯಾವ್ದು ಬೇಕಾರೋ ಆಗ್ಬೋದು ಇವರೇ ಐವಾರ್ಕಿ ಸಕ್ಕರ್ ಜಾಸ್ತಿ ಹೇಸಿ ಒಪ್ಪಸಲ್ ಕಾಫಿ ತೀಸ್ಕೊಂತಾರ प्राणालो यहा बीलो बस बैंक बीलो ऐमो ऐमो अंत नहीं भय निम्क भय निम्बार ओट को पार्टी एदराकोनी यारू बदको साध्यवा पर्सनल क्वेश्चन नम हुडगन लीटर सीमेंट सुन कंट्रोल नानी युवकूडदे नानिस्ते जैल के पोताने जैल ना जमीन को जमीन मातिरली ನಮ್ಮ ಮೊಹಲ್ಲಾದಲ್ಲಿರೋ ಅಂಗಡಿ ಸಾಮಾನು ಬೇರೆ ಮೊಹಲ್ಲಾ ಹೋದ್ರೆ ಜೈಲಿಗೆ ಆಮೇಲೆ ಹೋಗ್ತೀರಾ ಮೊದಲು ನಾನು ನಿಮ್ಮ ಚಮಡ ಸುಲ್ದ ಹಾಕ್ತೀನಿ ಕ್ಯಾಪ್ಟನ್ ಏಯ್ ಈರಾ ಯಾರ ಕೊಳ್ಳಲ ವಾಡ ನನ್ನ ಲ್ಯಾಂಡ್ ರೈಟ್ ಪರಿಚಯ ಚೇಸ್ತಾವು ನನ್ನ ಯಾಲಿಟ್ ಕೊಳ್ತಾವು मेरा तागंडी कुड़ियांडी इनमें कुड़ियाना अरे इन्नो हत निमिष्टली सीमेंट ने कुड़ते हो दरे ये नागत कुत्ता अरे बाले येन गुरु अरे अपया रा रा रामा अन्ना ये चप्पा ये चप्पा माँ चप्पा माँ बोलना मामा चप्परा चप्पे स्थानों अत्तनी मिस्टर निन सीमेंट ने कुड़े वो दरे निन निहारा यिल बिल्डते आदुन नियत्ता को चट्टा बेकला आदुन तैयार मार्ग कुंबर को वोगी तरे नलेरा चट्टा नलेगे अरे चिल्वाना उतने सीमेंट ने पटकस मीरी सीमेणे तक नोड़े नम ट्रीटमेंट शुरू आगते मई कई नो आगते बिस्तर का स्थान बेडवेनो अदे सीमेणे तक अल्वे नम हरी मुच्चा भाई
ಯಾಕ್ರ ಸುಮ್ಮನೆ ಇರಕ್ ಆಗಲ್ವಾ? ಲೋ ಜಗ್ಗ, ಏರ್ಪ್ಲೇನ್ ಮರ್ತು ಬಿಟ್ಟ. ನನ್ನ ಮಕ್ಕಳ ಗುದ್ದಿದ್ರೆ ಒಬ್ಬೊಬ್ಬರ ಮುಖ ಟೆಕ್ನಿಕಲರ್ ಆಗ್ಬೇಕು. ಟೆಕ್ನಿಕಲರ್ ಮಾಡ್ತೀಯನ? ತಲೆ ಮೇಲೆ ಸೀಮೆಣ್ಣೆ ಸುರಿದು ಬೆಂಕಿ ಇಟ್ಟರೆ ಚಾರ್ಕೋಲ್ ಆಗ್ತೀಯ ಮಗನೇ, ಚಾರ್ಕೋಲ್. ಸುರ್ಕೊಳ್ಳೋ ಸೀಮೆಣ್ಣೆನ ನಾ ಬೆಂಕಿ ತಂದು ಗೀರ್ಬೇಕು? ಏಯ್, ನಮ್ ಗುರು ಗೊತ್ತಾದ್ರೆ ನನ್ನ ಗುರು ಬರಕ್ ಮೊದ್ಲು ನೀನಿದ್ರಲ್ವೇನೋ. ಹಿಡ್ಕೊಂಡ್ರ ಅವನ್ನ ಕಾಂಚಾಲಿ ಮಾಡ. ತುಂಬಾ ಚೆನ್ನಾಗಿದೆ ಅಲ್ಲ? ಚೆನ್ನಾಗಿದೆ. ಇಂಥ ಊಟ ಮಾಡಿ ಎಷ್ಟು ದಿವಸ ಆಗಿತ್ತು. ಒಳ್ಳೆ ರಸಕವಳ. ಅಜ್ಜಿ, ನೀವು ಹೀಗೆ ರುಚಿ ರುಚಿಯ ಊಟ ಹಾಕ್ತಾ ಇದ್ರೆ ನಾವೆಲ್ಲರೂ ಇಲ್ಲೇ ಠಿಕಾಣ ಹಾಕ್ಬಿಡ್ತೀವಿ. ಸತ್ಯ, ಬೇಡಪ್ಪ, ಹಾಗೆಲ್ಲ ಮಾಡಬೇಡಿ. ಯಾಕಜ್ಜಿ, ನಾವಿಲ್ಲಿ ಇರಬಾರ್ದಾ? ಹಾಗಲ್ಲಪ್ಪ, ನೀವೆಲ್ಲ ಇಲ್ಲೇ ಇದ್ರೆ ನಿಮ್ಮ ಮನೆಯಲ್ಲಿ ಗಾಬರಿ ಆಗಲ್ವಾ? ನಮ್ಮ ಮನೆನಾ? ನಮ್ಗೆಲ್ಲ ಮನೆ ಅಂತ ಎಲ್ಲಿದೆ ಅಜ್ಜಿ? ಮನೆ ಮಠ ಇರೋದೆಲ್ಲ ಮರ್ಯಾದಸ್ತ್ರಿಗೆ. ನಾವೆಲ್ಲ ಕೆಟ್ಟ ಹೆಸರು ತಗೊಂಡವ್. ನಾವೇನು ಮೋಸ ಮಾಡಲ್ಲ ಅಜ್ಜಿ. ನಮ್ಮ ಕೆಲಸ ಎಲ್ಲಿವರೆಗೂ ಶಾಂತಿ ಅಹಿಂಸೆಯಿಂದನೇ ನಡೀತಿರುತ್ತೋ ಅಲ್ಲಿವರೆಗೂ ತೆಪ್ಪಿರ್ತೀವಿ. ಹಾಗೇನ ಮಿತಿ ಮೀರಿ ಬಂದ್ರೆ ಒಂದೇ ಒಂದು ಚಿಕ್ಕ ಲಾಡುನ ವೈ ಅಂತ ಬಿಡ್ತೀವಿ. ಅಜ್ಜಿ, ಚಿಕ್ಕ ಲಾಡು ಅಂದ್ರೆ ನಿಮ್ಗೆ ಗೊತ್ತೇನ ಅಜ್ಜಿ? ಅಯ್ಯೋ ಹುಚ್ಚ, ಲಾಡು ಅಂದ್ರೆ ಗೊತ್ತಿಲ್ವಾ? ತಿರುಪತಿ ಲಾಡು ಅಲ್ಲ ಅಜ್ಜಿ, ಈ ಲಾಡುನ ಒಂದ್ ಹಾಕಿದ್ರೆ ಸಾಕಜ್ಜಿ, ಹತ್ತು ಜನರನ್ನ ಬಲಿ ತಗೊಳತ್ತೆ. ಅಂದ್ರೆ ಸ್ವತಂತ್ರ ಕೇಳಿದಾಗ ಪೊಲೀಸ್ನವರು ಜನಗಳ ಮೇಲೆ ಹಾಕ್ತಾ ಇದ್ರಲ್ಲ, ಅದೇನು ಸಿಡಿಮದ್ದು ಅದೇನಪ್ಪ? ಅದು ಸುಮ್ಮನೆ ಹೆದರ್ಸೋದಜ್ಜಿ. ಇಲ್ಲಿ ನೋಡು, ಇದು ಜೀವನೇ ತಗೊಂಡ್ಬಿಡುತ್ತೆ. ಅಯ್ಯೋ ಅಯ್ಯೋ, ಇದು ಅಪಾಯ ಅಲ್ವೇನಪ್ಪ? ನಿಮ್ಗೆ ಯಾಕಪ್ಪ ಇದೆಲ್ಲ? ಚೆನ್ನಾಗಿ ವಿದ್ಯೆ ಕಲಿತು ಯಾವ್ದಾದ್ರೂ ಒಂದು ಒಳ್ಳೆ ಕೆಲ್ಸಕ್ಕೆ ಸೇರ್ಕೋಬಾರ್ದ? ನಾವಾದ್ರೂ ಹ್ಯಾಂಗ್ ವಿದ್ಯೆ ಕಲಿಯೋದಜ್ಜಿ? ನಮ್ ಕಾಲೇಜ್ಗಳೆಲ್ಲ ವರ್ಷ ಪೂರ್ತಿ ಸತ್ಯಾಗ್ರಹ ಅಂತ ಮುಚ್ಚಿರತ್ತೆ. ಅಪ್ಪಿ ತಪ್ಪಿ ತೆಗೆದ್ರೆ ಅದು ರಾಜಕೀಯ ಮೈದಾನ ಆಗುತ್ತೆ. ಆ ಕಡೆ ವಿದ್ಯೆ ಇಲ್ಲ, ಈ ಕಡೆ ಕೆಲಸ ಇಲ್ಲ, ಎರಡೂ ಇಲ್ಲದೆ ಇದ್ದಾಗ ಮನೇಲಿ ಮರ್ಯಾದೆ ಸಿಕ್ಕಲ್ಲ. ಆದ್ರೂ ನಾವು ಮಾತ್ರ ಕಳ್ಳರು ಪೊಲೀಸ್ ಸ್ಟೇಷನ್ಗೆ ಹಾಜರಿ ಹಾಕೋ ಹಾಗೆ ದಿನಕ್ಕೆ ಎರಡು ಸಾರಿ ಮನೆಗೆ ಹೋಗಿ ಮುಖ ತೋರಿಸ್ ಬರ್ತೀವಿ. ಅವ್ರು ಅಂದಿದ್ದನ್ನು ಅನ್ನಿಸ್ಕೋತೀವಿ. ಅಜ್ಜಿ, ಎಲ್ಲರೂ ನಮ್ಮನ್ನ ಕಳ್ಳರು ಅಂತಾರೆ, ಕದೀಮರು ಅಂತಾರೆ, ಪೋಲಿಗಳು ಅಂತಾರೆ, ಬೇವರ್ತಿಗಳು ಅಂತಾರೆ. ನೀನೇ ಹೇಳಜ್ಜಿ, ನಾವು ಕಳ್ಳರ ಕಾಣಿಸ್ತೀವ? ಹೌದಪ್ಪ. ನೀವು ನಮ್ಮನ್ನು ಕಳ್ಳರು ಅಂತೀರಾ? ಕಳ್ಳರು ಅಂದ್ರೆ ಇನ್ನೇನು, ನನ್ನ ಮನಸ್ಸನ್ನೇ ಕದ್ದಿರೋ ಕಳ್ಳರು, ನನ್ನ ಹೃದಯನೇ ಗೆದ್ದಿರೋದ ಕಾಯ್ತಿರಪ್ಪ. ಅಜ್ಜಿ, ನಿನ್ ಮನುಷ್ಯಲ್ಲ, ನಮ್ಮ ಪಾಲಿನ ದೇವತೆ. ಅಜ್ಜಿ, ಡಕಾಯ್ತ್ರನ ನೀವು ನೋಡಿದಿರ ಅಜ್ಜಿ? ಹೂನಪ್ಪ, ನೋಡಿದ್ದೀನಿ. ನಮ್ಮ ಹಳ್ಳಿಲೆ, ನಮ್ಮ ಮನೇಲೆ ಹೀಗೆ ಕೈ ತುತ್ತು ಹಾಕಿದ್ದೀನಿ. ಅವ್ರದ್ದೆಂಥ ಮುಗ್ಧ ಮನಸ್ಸು, ಚಂಚಲ ಕಣ್ಣುಗಳು. ನಮ್ಮ ದೇಶಕ್ಕಾಗಿ, ಸ್ವತಂತ್ರಕ್ಕಾಗಿ ತಮ್ಮ ಪ್ರಾಣನೇ ಕೊಟ್ಟವರು. ಪಿಂಚಣಿ ಸರ್ಕಾರದವರೆಲ್ಲ ಅವ್ರನ್ನ ತಕಾಯ್ತರು ಅಂತ ಕರೀತಾ ಇದ್ರು. ಆದರೆ ಅವ್ರು ನಮ್ಮ ಭಾಗಕ್ಕೆ ಧೀರರು, ವೀರರು. ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ನನಗೆ ಅವ್ರ ಜ್ಞಾಪಕನೇ ಬರ್ತಾ ಇದೆ. ಅಜ್ಜಿ, ನಮಗೂ ಈ ಊರಿನ ಜಂಜಾಟ ಸಾಕಾಗೋಗ್ಬಿಟ್ಟಿದೆ. ನಡೀರಿ ಅಜ್ಜಿ, ನಾವೆಲ್ಲರೂ ನಿಮ್ ಜೊತೆ ನಿಮ್ ಹಳ್ಳಿಗೆ ಬಂದ್ಬಿಡ್ತೀವಿ. ನೀವೇ ನಮ್ಮ ತಾಯಿ, ನಾವೆಲ್ಲರೂ ನಿಮ್ಮ ಮಕ್ಕಳು. ಏನು, ನೀವು ನಮ್ಮ ಹಳ್ಳಿಗೆ ಬರ್ತೀರಾ? ಬರ್ತೀವಜ್ಜಿ. ನೀವೆಲ್ಲ ನಮ್ಮ ಹಳ್ಳಿಗೆ ಬರ್ತೀರಾ? ಆಯ್ತಪ್ಪ, ತುಂಬಾ ಸಂತೋಷ. ನಿಮ್ ಪಟ್ಟಣಕ್ಕಿಂತ ನಮ್ಮ ಹಳ್ಳಿ ಎಷ್ಟೋ ವಾಸಿ. ಇಲ್ಲ ಹಾಗೆ ಅಲ್ಲಿ ಕಪಟ, ಮೋಸ ಯಾವುದೂ ಇರೋದಿಲ್ಲ. ನೋಡಿ, ಅಲ್ಲಿ ನಂದು ಅಂತ ಒಂದು ತೆಂಗಿನ ತೋಟ ಇದೆ. ಅಲ್ಲಿ ನೀವೆಲ್ಲ ಸುಖವಾಗಿರಬಹುದು, ಯಾರಿಗೂ ಏನು ತೊಂದರೆ ಬರೋದಿಲ್ಲ. ಆದರೆ ಅದಕ್ಕಿಂತ ಮುಂಚೆ ಈ ಮಗುಗೆ ಕಾಲ್ ಸ್ವಾಧೀನ ಬರೋ ಹಾಗೆ ಮಾಡಿಬಿಡು. ಈ ಮಕ್ಕಳನ್ನ ಜೊತೆಲಿ ಕರ್ಕೊಂಡು ನಾವೆಲ್ಲ ಒಟ್ಟಿಗೆ ಹೊರಟೋ. ಓಕೆ ಅಜ್ಜಿ, ಓಕೆ. ಏನಪ್ಪ, ಏನ ಹೋಗೋಣ, ಹೋಗೋಣ. ತಾಯಿ ಹಿಂದೆ ಮಕ್ಕಳು ಬರ್ದೇ ಇರ್ತೀವಾ? ಖಂಡಿತ ಬರ್ತೀವಿ. ಅಜ್ಜಿಗೆ, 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 ಅಜ್ಜಿಗೆ.